ಎಲ್ಲಿಂದಲೋ ತುಂಬಿ ಬಂದ ನಿನ್ನ ಹೆಸರು ಮನಸ್ಸಿನೊಳಗೆ ನುಗ್ಗಿ ಕೊಂಚ ಹೊತ್ತಿನಲ್ಲಿ ಆ ಹೆಸರು ವಿಚಾರವಾಗಿ, ಭಾವನೆಯಾಗಿ, ಪ್ರಶ್ನೆಯಾಗಿ ಕಾಲೋರೆ ನಿಂತು ಬಿಟ್ಟಿತು. ನೀನು ಬೇಕು ಅನ್ನಿಸ್ತೀಯ ನನ್ನ ಮಾತಿಗೆ, ನನ್ನ ಮೌನಕ್ಕೆ, ನನ್ನ ಉಸಿರಿಗೆ, ನನ್ನ ಬದುಕಿಗೆ. ಎಷ್ಟು ತಿಂಗಳಾಯ್ತು ನಿನ್ನ ನೋಡಿ. ನಾನು ನಿನಗಾಗಿ ಬರೆದ ಪತ್ರಗಳು ಪದಗೊಂಚಲಾಗಿ ಇಂದು ಆ ಶಬ್ದಗಳು ನನ್ನಲ್ಲಿ ಅಜರಾಮರ. ಜಿಡಿಜಿಡಿ ಮಳೆ ಬಿಟ್ಟು ಬಿಡದೆ ತನ್ನ ಸೌಂದರ್ಯವನ್ನು ತೋರುತ್ತಿತ್ತು. ಚಡಿ ಮಳೆ ಯಾಕೋ ಒಂದೇ ಸಮನೆ ಬೀಳುತ್ತಿತ್ತು. ಮಳೆಯ ನಡುವೆ ಕಾರು ಸೀದ ನಾವಿಬ್ಬರು ಕೂತು ಮಾತಾಡುತ್ತಿದ್ದ ಬಸ್ ಸ್ಟಾಪಿಗೆ ಬಂದು ನಿಂತಿತು. ಅದೇ ಬಸ್ ಸ್ಟಾಪ್, ಅದೇ ಮರ, ಅದೇ ಬೆಂಚು. ಅದೆಷ್ಟು ಬಾರಿ ಈ ಹಿಂದೆ ನೋಡಿದ್ದೆನೋ, ಆದರೆ ಹಿಂದೇಕೋ ಅವುಗಳ ಮೇಲೆ ಭಾವನೆಗಳು ಉಕ್ಕಿ ಉಕ್ಕಿ ಬರುತ್ತಿತ್ತು. ನಿನ್ನ ಸಾವಿರ ಸಾವಿರ ನೆನಪುಗಳು ಒಂದೇ ಸಮನೆ ಕಾಡುತ್ತಿತ್ತು. ನಿನ್ನ ನೋಡಿ ಪೂರ್ತಿ ಒಂದು ವರ್ಷವಾಗಿತ್ತು ಎಂದು ಅರಿತದ್ದೇ ತಡ. ನನ್ನ ಕಣ್ಣ ಹನಿ ಕೈಯ ಮೇಲೆ ಬಿದ್ದು ಹೋಗಿತ್ತು. ಅದೇಕೋ ಗೊತ್ತಿಲ್ಲ, ನಾನು ಭಾವುಕನಾಗಿಬಿಟ್ಟೆ. ಪುಟ್ಟ ಮಗಳುವಂತೆ ಕಣ್ಣೀರು ಹಾಕುತ್ತಾ ಈ ಜಗತ್ತಿಗೆ ನಾಚಿ ತಲೆ ತಗ್ಗಿಸಿದೆ. ನಿನ್ನ ಮುದ್ದು ಮುದ್ದು ನಗು, ನಿನ್ನ ಮುಂಗುರುಳು, ನಿನ್ನ ಹಣೆಯ ಮೇಲೆ ಇದ್ದ ಪುಟ್ಟ ಬಿಂದಿ ನನ್ನ ಕಣ್ಣ ಮುಂದೆ ಬಂದು ಅಣುಕಿಸುತ್ತಿದ್ದವು. ಭಾವನೆಗಳ ಮಹಾಪುರ ತಡೆಯಲಾರದೆ ಈ ಪತ್ರ ಬರೆಯಲು ಶುರು ಮಾಡಿದೆ. ನೀನು ಓದ್ತೀಯ? ನೋ, ನೆವರ್. ನಾನು ನಿನಗಾಗಿ ಬರೆದ ಪತ್ರ ಒಂದೇ ಒಂದು ಕವನವನ್ನು ಕೂಡ ಓದಲಿಲ್ಲ. ನೀನು ಬರೆಯೋದು ಬಿಟ್ಟು ನನಗೇನು ಗೊತ್ತು? ಜಸ್ಟ್ ನನಗಾಗಿ ಬರೆಯಬೇಕಷ್ಟೆ. ಮಳೆಯನ್ನು ಲೆಕ್ಕಿಸದೆ ನಾವಿಬ್ಬರು ನಡೆದು ಹೋಗುತ್ತಿದ್ದ ಖಾಲಿ ರಸ್ತೆಯಲ್ಲಿ ನಿನ್ನ ನೆನಪಿನ ಭಾವಗಳ ಜೊತೆ ಹೆಜ್ಜೆ ಹಾಕುತ್ತಿದ್ದೆ. ಅದೆಲ್ಲೋ ನನ್ನ ಮನಸ್ಸಿನಲ್ಲಿ ಕಳೆದು ಹೋಗಿದ್ದ ಕವಿತೆ ನೆನಪಿಗೆ ಬಂದದ್ದೆ ತಡ. ಮತ್ತಷ್ಟು ಭಾವುಕನದೆ. ಮಳೆಯ ಹನಿಗಳ ಜೊತೆಗೆ ನನ್ನ ಕಣ್ಣ ಹನಿ ನೆಲಕ್ಕೆ ಬಿತ್ತು ಒದ್ದೆಯಾಗಿತ್ತು. ಅದೇ ನಿನ್ನ ನೆನಪುಗಳು ಸಮುದ್ರದ ಅಲೆಯಂತೆ ಒಂದೇ ಸಮ ತೂರಿ ಬಂದು ನನ್ನ ಮನಸ್ಸಿನಲ್ಲಿ ನೆಲೆಸಿತು. ಕಾಡುವ ಗೆಳತಿಯೇ, ಕಾದಿರುವ ನಿನಗಾಗಿ